ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಐ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ನಿಮ್ಮ ಪ್ರೀತಿಯ ಲಿಖಿತ. ಇದು ನಮ್ಮ ಅಟ್ಟೂರ್ ಲೇಔಟಲ್ಲಿರುವ ವಿವೇಕಾನಂದ ಪಾರ್ಕಲ್ಲಿ ಎಕ್ಸಿಬಿಷನ್ ಇತ್ತು. ಅಂದರೆ ಕ್ಲಾಸ್, ಜ್ಯುವೆಲರೀಸ್ ಈ ಥರ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ನನಗೆ ಜ್ಯುವೆಲರೀಸ್ ಎಲ್ಲ ಇಷ್ಟ ಆಯಿತು. ಹಾಗೆ ಕಮ್ಮಿ ರೇಟ್ ಕೂಡ ಇತ್ತು. ಬಟ್ಟೆ ಕೂಡ ಒಳ್ಳೆ ಕ್ವಾಲಿಟಿ ಎಲ್ಲ ಇತ್ತು. ಈ ಎಕ್ಸಿಬಿಷನ್ ಮಾರ್ಚ್ 13th 16th ಇತ್ತು. ಅಂದರೆ 3 days ಮಾತ್ರ ಆರ್ಗನೈಜೇಷನ್ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು. ಹಾಗೆ ನಾನು ಹೋಗಿರ್ಬೇಕಾದ್ರೆ ಇನ್ನೂ ಎಲ್ಲ ಅರೇಂಜ್ಮೆಂಟ್ನೆಲ್ಲ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿರೋ ಕ್ಲಾತ್ಸು, ತುಂಬ ಚೆನ್ನಾಗಿರೋದೆಲ್ಲ, ಅಂದರೆ ಜ್ಯುವೆಲರೀಸು, ಹೋಮ್ ಮೇಡ್ ಪಿಕಲ್ಸು, ಹಾಗೆ ಪಾಪಡ್ಸು ಈ ಥರ ಎಲ್ಲ ತುಂಬಾ ಬಂದಿತ್ತು. ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಇಲ್ಲಿ ಈ ಚಿಕ್ಕ ಮಕ್ಕಳ ಲಂಗ ಬ್ಲೌಸ್ ಏನಿದೆ ಅಲ್ಲ, ಅದು ತುಂಬಾ ಕ್ಯೂಟ್ ಆಗಿತ್ತು. ಹಾಗೆ 0 ಸೈಜಿಂದ ಕೂಡ ತುಂಬಾ ಸಿಗ್ತಾ ಇತ್ತು. ಈ ಜ್ಯುವೆಲರಿ ಸೆಟ್ ಅಂತೂ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಹಾಗೆ ರೇಟ್ ಕೂಡ ನನಗೆ ಕಮ್ಮಿನೇ ಅನಿಸ್ತು. ತುಂಬಾ ಇಷ್ಟ ಆಯಿತು. ಅಲ್ಲೆಲ್ಲನೂ 3-4 ಕಡೆ ಜ್ಯುವೆಲರಿ ಶಾಪ್ ಇತ್ತು. ಹಾಗೆ ಕ್ಲಾತ್ಸ್ ಅಂತೂ ಕಾಟನ್ನು ಈ ಥರ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಕ್ಲಾತ್ ಎಲ್ಲನೂ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಯಲಹಂಕ, ಅಟ್ಟೂರು ಈ ಸೈಡ್ ಇದ್ದರೆ ವಿವೇಕಾನಂದ ಪಾರ್ಕಲ್ಲಿ ಆರ್ಗನೈಜೇಷನ್ ಮಾಡಿದ್ದಾರೆ. ನನಗೆ ಇಲ್ಲಿ ಫುಡ್ ಮಾತ್ರ ಕಾಸ್ಟ್ಲಿ ಅನಿಸಿತ್ತು. ಇನ್ನೆಲ್ಲ ಆಲ್ಮೋಸ್ಟ್ ರೀಸ್ನಬಲ್ಲೇ ಇತ್ತು. ಈ ಗನ್ ಶೂಟಿನ ಎಲ್ಲ ಆರ್ಗನೈಜೇಷನ್ ಮಾಡ್ತಾಯಿದ್ರು. ನಾನು ಹೋಗ್ಬೇಕಾದ್ರೆ ಇನ್ನೂ ಎಲ್ಲ ರೆಡಿ ಮಾಡಿರಲಿಲ್ಲ. ಸೊ ಅದನ್ನೇನು ನಾನು ಆಡೋಕ್ಕೆ ಹೋಗಿಲ್ಲ. ಸ್ಯಾರೀಸ್ ಅಂತೂ ಕಾಟನ್ ಸ್ಯಾರೀಸ್ ತುಂಬಾ ಚೆನ್ನಾಗಿತ್ತು. ಹಾಗೆ ಇದು ದೊಡ್ಡವ್ರಿಗೆಲ್ಲ ತುಂಬಾ ಚೆನ್ನಾಗಿದೆ. ಈ ಯುಗಾದಿ ಬಂದಿರೋದ್ರಿಂದ ಯುಗಾದಿ ಆಫರ್ ಅಂತ ಹೇಳ್ಬಿಟ್ಟು, ಇದು ಯುಗಾದಿ ಸೇಲ್ ಅಂತಲೇ ಹೇಳ್ಬೋದು, ಅಂಬಾರಿ ಅಂತ ಹೇಳ್ಬಿಟ್ಟು. ಹಾಗೆ ನನ್ನ ಮಗನಿಗೆ ಇಲ್ಲಿ ಸ್ವಲ್ಪ ಟಾಯ್ಸ್ ಹತ್ರ ಎಲ್ಲ ಆಟ ಆಡಿಸಿ, ಅಂದರೆ ವಿಡಿಯೋ ಗೇಮು ಇವೆಲ್ಲನೂ ಬಂದೆ. ಹಾಗೆ ಇಲ್ಲಿ ಮಲೆನಾಡು ಸೈಡ ಆರ್ಗಾನಿಕ್ ಫುಡ್ ಎಲ್ಲ ಇತ್ತು. ಕುಚ್ಚಲಕ್ಕಿ, ರೆಡ್ ಅಕ್ಕಿ, ರಾಜಮುಂಡಿ ಇವೆಲ್ಲ ರೈಸ್ ಎಲ್ಲ ಅಲ್ಲಿ ಸಿಗ್ತಾಯಿತ್ತು. ಈ ಜ್ಯುವೆಲರಿ ಶಾಪಲ್ಲಿ ತುಂಬಾ ರೇಟ್ ಕಮ್ಮಿ ಅನಿಸ್ತು. ನನಗೆ ತುಂಬಾ ಇಷ್ಟ ಆಯಿತು ಕೂಡ. ಬಟ್ ನಾನು ಇಲ್ಲೇನು ತೊಗೊಳಕ್ಕೆ ಹೋಗಿಲ್ಲ. ಆಲ್ರೆಡಿ ನನ್ನ ಹತ್ರ ಇತ್ತು ಅಂತ ಹೇಳ್ಬಿಟ್ಟು ಹೋಮ್ ಮೇಡ್ ಪಿಕಲ್ಸು ಇವೆಲ್ಲನೇ ಇತ್ತು. ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು ಹೋಗಿ ಬರ್ಬೋದು. ನನ್ನ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ. ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮೈ ಚಾನಲ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.